ಕಾರಂಬೌಡರು ಹಾಸನದಲ್ಲಿ ಭದ್ರಕೋಟೆ ಜೆಡಿಎಸ್ ಅಂತಿದ್ರಲ್ಲ ಅದನ್ನ ಇವತ್ತು ಚಿದ್ರಮಂಡಿ ನಿಂತಿದ್ದಾರೆ ಬಿಜೆಪಿ ಕಾರ್ಯಕರ್ತರು ಮೋದಿ ಭಕ್ತರು ದೇಶಭಕ್ತರು ಅವರಲ್ಲಿ ಯಾವುದೇ ರೀತಿ ಭಿನ್ನಮತ ಇಲ್ಲ ಸಿಕ್ಕರೆ ವಿಧಾನಸಭಾ ಕ್ಷೇತ್ರ ಸಂತೋಷ್ ವರ್ಸಸ್ ಶಿವಲಿಂಗೇಗೌಡರು ಹಳೆ ಹುಲಿ ಮತ್ತೆ ಹೊಸ ಹುಲಿ ಸಾಧ್ಯನ ಅಂತ ಆ ಪ್ರೀತಮ್ ಗೌಡರು ಏನೋ ಪಾರ್ಟಿ ಕಟ್ಟಬೇಕು ಅಂತ ಡಾಸ್ ಕೊಟ್ಟವರಂತೆ ಇದರ ಹಾಗೆ ಸಿಮೆಂಟ್ ಪರವಾಗಿ ಆಗಲಿ ಇನ್ನೊಬ್ಬರ ಪರವಾಗಿ ಕೆಲಸ ಮಾಡ್ತಿಲ್ಲ ಪಾರ್ಟಿ ಕಾರ್ಯಕರ್ತರ ಇಲ್ಲ ಸಂತೋಷ್ ಕಾರ್ಯಕರ್ತರ ಅಂದ್ರೆ ಈ ಸಲ ಸಂತೋಷ್ ಗೆದ್ದೆ ಗೆಲ್ತಾರೆ 25000 ಅಂತರ ಮತ್ತರಿಂದ ಗೆದ್ದೆ ಗೆಲ್ತಾರೆ सतत प्रयत्न तालूक जन सूपा का चल आम बड़व हण इंत हेल्पअंतर्रे अर्ध मन बल तटिंत सर ये कारणकू मतदार कई बिड़ल यारे कई बिट्रू कूड़ा लक्ष लीड मेल वोट बीजेपी कटि बेस बीबी शिवप नीजेपी बेता बेलू बिंदी तल सिमेंट मंच स्ट्रांग केस हेतु मन मंदेल प्रतिदिन जीनी मोके कटद का पौडर आहार सेवसी डबल एनर्जी पड़ी याकंद्रे मोके कटद का आहार देह के 100% पोषकांश वे कुमार स्वामी अंतर बेलूर क्षेत्र जिले हासन जिले सर हासन जिले खंड सर अदूनवकाश कारण सोतरी वर्षदी सेवे मंदिर खंडित गेल्तर आ विश्वास नमी सुरेश अण्णर गेल्तर इत सत्यवाद खंडर सर हासन विधानसभा क्षेत्र नाक गेल्ती अरसगेरे हासन बेलूर सकलेश्वर खंडित सर सर खंडित मत मैट्र निम्हे तम हेसर जयण अंत अरसिकेरे अरसिकेरे सतोष कैंडिडेटल हाउस बंद मलगड़ा बंद कथे हासन ईजीया सर यदि प्रपंचदे होराटे प्रयत्न ऐलो नूर के नूर भाग गेल्ती अद्ले नन मन सर अरसिकेरे क्षेत्र अरसिकेरे विधानसभा क्षेत्र संतोष वर्सस्सु शिवलिंगे गौड्रु हळे हुली मत्ते होस हुली साध्यना अंत अद्ले नन मन पड़े प्रश्न हळे हुलिगे ओंद सारि वयसागुत्तल्ल सर अद्मूले सर जेडीएस अवरु सपोर्ट माड्तारे अंत ना केळ्पड्तिद्दे अप्पा निम्म सर एल्लरू पक्षातीतवा सपोर्ट माड्तिद्दारे संतोष अवरिगे अनुमानने इल्ल एस हाली शासक शिवलिंगेगौड़ जे डी एस एम एल जे डी एस के कई कोट कांग्रेस कड़े मुख मातावर आगे जे डी एस ऐलबा नोड़ा ऐल्वर रणे मर चेन इवर वोट हाँबड़ता है अदवाट आयत गल विचार ऐन तमस सर तम आयतल यूर सर ऐन कहते सरीजेपी क्षेत्र सोत मेल क्षेत्र नरव सोमशेखर बंद हालांकि आरोग्य सरी अदा बंद अदे वीक्षक बहुत कड़े कड़े दिन टिकेट अनौंस पपील यार हेल्तर चामराजनगर बे को नम टिकेट अंत कड़े दिन टिकेट को सविदा सोत आम एरने विचार सोत मेल जास्ति ओडाड़ो इवर क्षेत्र नारवे सोमशेखर सोत मेले मन सेरकंडी बंद्रे नहीं कौर या स्वामी बंद लेट आगे आरोग्य सरी आरोग्य आपरेशन आगे चेना नोड़े चेना नोड़ा ओसली स्वल्प अंतर सोतर कारण के पक्षदे पर्फेक्ट पर्फेक्ट बरतार नेक्स्ट हद्नाक संक्रांत संपूर्ण इतर क्षेत्रदे बहुत हासन जिले ऐन विधानसभा क्षेत्र ऐसी विधानसभा क्षेत्र मैसूर हनु बीजेपी मूरे ओपु मंड्यदूर वो एरो हाँतर हासन हिंदे कूड़ा बीजेपी ऐदीत बी बी शिवप्न ऐद्दू हासनल ऐद्दूर बेल्टी बीजेपी बल इोदे बट इवरिवर ऐचार काल हेल्कंडेनो हे हे लेट मे हाँकंडो ऐनो विश्व एस्ट गेल्ती हासन नूर सकलेश्वर जैसा सुरेश अल्लार इन आस्पिरेंट आकांक्षी आली एम एल कमान कमान रेवण्ण करीतिर प्रीतम गौड्र हास बनी अंत आ प्रीतम गौड्र पार्टी कटे टास्क कोट्टवरंते
ಅಲ್ಲಿ ನೋಡ್ರೆ ಅವ್ರು ಸಿಮೆಂಟ್ ಮಂಜುಗೆ ಸಪೋರ್ಟ್ ಮಾಡ್ತಾರೆ. ಆ ಬೇಲೂರಲ್ಲಿ ಸುರೇಶ್ ಭಟ್ ಇನ್ಯಾರಿಗೋ ಹೇಳಿ ಟೋಟಲ್ ಸಕಲೇಶ್ಪುರ ಮತ್ತೆ ಆಲೂರನ್ನ ತಗೊಂಡಿರೋದು ಉಸ್ತುವಾರಿಯಾಗಿ ತಗೊಂಡಿದ್ದಾರೆ ಪ್ರೀತಮ್ ಗೌಡರು. ಯಾರೇ ಕ್ಯಾಂಡಿಡೇಟ್ ಆಗಲಿ ನಾನೇ ಗೆದ್ದಂಗೆ ಅಂತ ಹೇಳಿದ್ದಾರೆ ಪ್ರೀತಮ್ ಗೌಡರು. ವ್ಯಕ್ತಿಗತವಾಗಿ ಸಿಮೆಂಟ್ ಪರವಾಗಿ ಆಗಲಿ ಇನ್ನೊಬ್ಬರ ಪರವಾಗಿ ಕೆಲಸ ಮಾಡ್ತಿಲ್ಲ. ನಿಮ್ಮ ಕತೆಲ್ಲರೂ ಸಿಟಿ ರವಿ ಅವರು ಇನ್ಚಾರ್ಜ್ ತಗೊಂಡಿದ್ದಾರೆ. ಅವರ ನಮ್ಮ ಅವರು ಅವರು ಹೇಳಿಬಿಟ್ಟಿದ್ದಾರೆ ಎಲ್ಲರೂ ಒಗ್ಗಟ್ಟಾಗಿ ಒಂದೇ ಸೂರ್ಯನಡಿ ಅವರನ್ನು ತಗೊಂಡೋಗಿ. ವೀಕ್ಷಕರೇ, ಇದು ಬಿಜೆಪಿ ಕಾರ್ಯಕ್ರಮ. ಬಿಜೆಪಿ ಕಾರ್ಯಕರ್ತರು ಯಾಕೆ ಗೆಲ್ತೀರಿ, ಹೆಂಗೆ ಗೆಲ್ತೀರಿ, ಗೆಲ್ಲಕ್ಕೆ ಏನು ಮಾಡಿದಿರಿ ಅಂತ ಕೇಳ್ತಾ ಇದ್ದೀನಿ. ಸಹಜವಾಗಿ ಬಿಜೆಪಿ ಬಿಜೆಪಿನ ಜಪ ಮಾಡ್ತಾರೆ, ಬಟ್ ಏನೋ ಪರವಾಗಿಲ್ಲ. ಇವ್ರು ಹೇಳಿದಂಗೆ ನಾಲ್ಕು ಕಡೆ ಫೈಟ್ ಇದೆ. ಯಾಕೆ ನಾಲ್ಕು ಕಡೆ ಅಂತಂದರೆ 2,500 ಸಕಲೇಶ್ಪುರ ಕಳ್ಕೊಂಡಿದ್ರು, ರನ್ನರ್ ಅಪ್ ಬೇಲೂರಲ್ಲಿ ಸುರೇಶು, ಬಟ್ ಹಾಸನ ಪ್ರೀತಮ್ ಗೌಡರಿದ್ದಾರೆ. ಅರಸೀಕೆರೆ ಟಫ್ ಫೈಟ್ ಬಂದು ಕೂತಿದೆ. ಹಾಗಾಗಿ ನಾಲ್ಕು ಕೇಳ್ತಾವ್ರೆ, ಏನಾರು ಭೂಕಾಳಿ 6-7 ಅಂದರೆ ಇವ್ರ ಕೇಳ್ತಿರ್ಲಿಲ್ಲ ನಾನು. ಪರವಾಗಿಲ್ಲ, ವಾಸ್ತವ ಮಾತಾಡ್ತಾವ್ರು ಹಾಸನದವರು. ನಿಮ್ಮೂರು ಅರಸೀಕೆರೆ? ಚೆನ್ನಾಗಿ ಬಂದಿದ್ದೀರಿ. ಇದು ಮಜಾ ಇರೋದು ಕತೆ. ಯಾಕೆ ಈಗ ಇರೋ ಅವ ಕ್ಯಾಂಡಿಡೇಟ್ ಇರಲ್ಲ, ಬಿಜೆಪಿ ಕ್ಯಾಂಡಿಡೇಟ್ ಇರಲ್ಲ, ಹೊಸ ಪಕ್ಷ ಕಟ್ಟಬೇಕು ಅಂತ ಕಟ್ಟಿದೀವಿ. ಈಗ ಬಿಜೆಪಿನ ಹೊಸ ಸರ್ಕಾರ ನೋಡೋಣ ಅಂತ. ಪಾರ್ಟಿ ಕಾರ್ಯಕರ್ತರ ಇಲ್ಲ ಸಂತೋಷ್ ಕಾರ್ಯಕರ್ತರ? ಸಂತೋಷ ಕಾರ್ಯಕರ್ತರು. ಬಾರಿ ಜಯಮತಿಯಿಂದ ಸಂತೋಷ ಅವರು ಗೆಲ್ತಾರೆ. ಈ ಸಲ 3 ಬಾರಿ ಗೆಲ್ಸಿದ್ದಾರೆ ನೋಡಿದರೆ, ಈ ಸಲ ಸಂತೋಷ ಗೆದ್ದೇ ಗೆಲ್ತಾರೆ. 25,000 ಅಂತರ ಮತದಿಂದ ಗೆದ್ದೇ ಗೆಲ್ತಾರೆ. ಓಕೆ, ಪಕ್ಕನ ಪಕ್ಕ ಸರ್. ಏನೋ ಹಾಸನದವ್ರು ಜಾಸ್ತಿ ಬಂದ್ಬಿಟ್ಟವ್ರು ಇಲ್ಲಿ. ನಾನು ಇಲ್ಲಿ ಬಂದಿರೋ ಮಂಡ್ಯ ಅಸಿಕೆರೆ ತಾಲೂಕಲ್ಲಿ 25,000 ಜನ ಬಂದಿದ್ದಾರೆ ಸರ್. ಲೈವ್ ಆಗಿ ಬರ್ತಾ ಇದ್ದೀರಲ್ಲ, ಆಗ ಹಾಸನದವ್ರೆ ಸಿಕ್ಕಿದೀವಿ ನಾವು ನಿಮಗೆ. ಯಾವಾಗ ನೋಡಿದ್ರೆ ಇವರೆಲ್ಲ ಇವರೆಲ್ಲ ಹಾಸನ ಹಾಸನ ಜಿಲ್ಲೆಯ ಹಾಸನ ಜಿಲ್ಲೆಯ ಬೇಲೂರು ಅರಸೀಕೆ ಸಕಲೇಶ್ಪುರ ಬೇಲೂರು. ಏನು ಸಮಾಚಾರ ಹೇಳಿ ಸರ್? ಕ್ಯಾಂಡಿಡೇಟ್ ಯಾರು ಸರ್? ಲಾಸ್ಟ್ ಇವ್ ಲಾಸ್ಟ್ ಟೈಮು ಉಳ್ಳಾಳಿ ಸುರೇಶ್ ಅವರು ಇದ್ದರು ಬಿಜೆಪಿಯಿಂದ, ಕೆ ಎಸ್ ಲಿಂಗೇಶ್ ಶಾಸಕರು ಜೆ ಡಿ ಎಸ್ನಿಂದ. ಕ್ಯಾಂಡಿಡೇಟ್ ಯಾರು? ಉಳ್ಳಾಳಿ ಸುರೇಶ್ ಅವರು ಇದ್ದಾರೆ. ಏನು ಮಾಡ್ತೀರಿ ನೋಡೋದು, ಯಾವ ಥರ ಬರುತ್ತೆ ಜನ ಅಭಿಪ್ರಾಯ ಯಾವ ಥರ ಇರುತ್ತೆ ನೋಡ್ಬಿಟ್ಟು ಮಾಡೋದು. ಸರ್ ನಾವು ಲಾಸ್ಟ್ ಟೈಮ್ ಹೇಳ್ತೀನಿ ಕಳೆ, ಲಾಸ್ಟ್ ಟೈಮ್ ನಾವು ಜೆ ಡಿ ಎಸ್ಗೆ ಮಾಡಿದ್ದು ಸರ್. ಲಾಸ್ಟ್ ಟೈಮ್ ಜೆ ಡಿ ಎಸ್ ಮಾಡಿದ್ದು ಅವ್ರ ಕಾರ್ಯಕರ್ತನ ಸರಿಯಾಗಿ ಐಡೆಂಟಿಫೈ ಮಾಡ್ತಲ್ಲ. ಏನು ಮಾಡೋಂಗಿಲ್ಲ ಸರ್, ಗತಿ ಚೇಂಜ್ ಆಗಿದೆ. ನೋಡೋಣ ಮುಂದೆ ಏನು ಮಾಡೋದಂತ ಬಂದಿದ್ದೀವಿ, ನೋಡೋಣಂತೆ. ಎಸ್, ಇದು ಹಾಸನದ ನಾನು ಮಾಡ್ತಲ್ಲ ಸರ್. ಬೇಲೂರು ಮತ್ತೆ ಅರಸೀಕೆರೆ ಹಾಗೆ ಸಕಲೇಶ್ಪುರ ಮೂರು ಕ್ಷೇತ್ರದ ಕಾರ್ಯಕರ್ತರು ಸಿಕ್ಕಿದ್ರು. ಹಾಸನದಲ್ಲಿ 4 ಗೆಲ್ತೀವಿ ಅಂತ ಹೇಳ್ತಾವ್ರೆ. ಆದ್ರೆ 4 ಕೂಡ ಟಫ್ ಫೈಟ್ ಇದೆ. ಗೆಲ್ತೀವಿ ಸರ್, ಡೆಫಿನೆಟ್ಲಿ ಗೆದ್ದೇ ಗೆಲ್ತೀವಿ ಸರ್. ಗೆದ್ದೇ ಗೆಲ್ತೀವಿ ಸರ್. ಬಿಜೆಪಿ ಅಲೆ ಆ ತರ ಇದೆ ಸರ್ ಇಲ್ಲಿವರೆಗೂ ನಮ್ಮ ನೋಡಿ ನೋಡಿ ಸರ್. ಒಂದ್ ನಿಮಿಷ ನೋಡಿದೀವಿ ಸರ್. ಸರ್ ನನ್ ಮಣ್ಣಿನ ಮಗ, ಮಣ್ಣಿನ ಮಗ ಮಾಡಿದಾರೆ ಇಲ್ಲ ಅಂತಲ್ಲ, ನಮ್ ಬೇಲೂರು ಸರ್. ಓಕೆ, ಈಗ ಜೆ ಡಿ ಎಸ್ ಎಮ್ ಎಲ್ ಎ ಲಿಂಗೇಶ್ ನಿಮ್ದು ಉಳ್ಳಳ್ಳಿ ಸುರೇಶ್ ಈಗ ತಕ್ಷಣಕ್ಕೆ ಬಿಡಿ, ಅದೇ ಹೆಚ್ಚು ಕಮ್ಮಿ ಫೈನಲ್ ಆಗ್ಬೋದು. ಗೆಲ್ಬೋದಾ? 100-200 ಭಾಗ ಗೆಲ್ತಾರೆ ಸರ್ ಸುರೇಶ್ ಅಣ್ಣಗೆ. ಸುರೇಶ್ ಅಣ್ಣ ಅವರು 70,000 ಲೀಡಿಂಗ್ ಅಲ್ಲಿ ಗೆಲ್ತಾರೆ. ಉಳ್ಳಳ್ಳಿ ಸುರೇಶ್ ಅಣ್ಣ ಅವರು ನಮ್ಮ ಕ್ಷೇತ್ರದಲ್ಲಿ ಎಲ್ಲ ಹಾಕ್ತಾರೆ, ಖಂಡಿತ ಹಾಕ್ತಾರೆ. ಅವರು 5 ವರ್ಷದಿಂದ ಸೋತರನು, 5 ವರ್ಷದಿಂದ ಸತತವಾಗಿ ಪ್ರಯತ್ನ ಮಾಡಿ ಇಡೀ ತಾಲೂಕಿನ ಜನಗಳಿಗೆ ಸೇವೆ ಫುಲ್ಲು ಮುಡುಪಾಗಿ ಇಟ್ಟಿದ್ದಾರೆ. ಹಾಗಾಗಿ 50-70,000 ಲೀಡಿಂಗ್ ಅಲ್ಲಿ ಅವ್ರು ಗೆಲ್ತಾರೆ ಸರ್. ಭರ್ಜರಿ ಜಯ ಗಳಿಸ್ತಾರೆ ಬೇಲೂರಲ್ಲಿ ಖಂಡಿತವಾಗಿ. ನಾವಿನ್ ಚುನಾವಣೆ ಮಾಡಲ್ಲ, ನಿವೃತ್ತಿ ಘೋಷಣೆ ಬಿಡ್ತೀವಿ ನಾವು. ಈ ಸರಿ ಸುರೇಶ್ ಅಣ್ಣ ಗೆಲ್ದೆ ಅಷ್ಟು 5 ವರ್ಷ ಅವರು ಸತತವಾಗಿ ಮನೆಯಲ್ಲಿ ಕೂತ್ಕೊಂಡಲ್ಲೇ ಕೆಲಸ ಮಾಡಿದ್ದಾರೆ. ಅವ್ರಿಗೆ ಜನ ಅವ್ರಿಗೆ ಸ್ಪಂದಿಸ್ಲಿಲ್ಲ ಅಂತಂದ್ರೆ ನಾವು ಜನಕ್ಕೆ ಸಹಕಾರ ಏನ್ ಮಾಡ್ಬೇಕಾಗುತ್ತೆ? ಜಿಲ್ಲೆಯಲ್ಲಿ ಬಿಜೆಪಿಯಿಂದ ಅತಿ ಹೆಚ್ಚು ನನ್ನ ಬ್ಯಾಲೆನ್ಸ್ ಘೋಷಣೆ ಮಾಡ್ಕೊಂಡು ಉಳ್ಳಳ್ಳಿ ಸುರೇಶ್ ಕಾಸ್ ಬಿಚ್ಚಲ್ಲ ಅಂತಾರೆ. ಹೌದಾ? ಇಲ್ಲ ಇಲ್ಲ ಖಂಡಿತ ಇಲ್ಲಣ, ಇಲ್ಲಣ, ಹಂಗೇನಿಲ್ಲ. ಸುಳ್ಳ, ಒಂದ್ ನಿಮಿಷ, ಕಾಸ್ ಇದೆ ಅಂತ ಯಾರೇನ್ ಚೆಲ್ಲಲ್ಲ. ಆಮೇಲೆ ಎಂತ ಬಡವ ಹೋಗಿ ಹಣ ಇಂತ ಎಲ್ಪ್ ಆಗ್ಬೇಕು ಅಂತಂದ್ರು ಅರ್ಧ ಹೊತ್ನಾಗ ಹೋಗಿ ಮನೆ ಬಾಗ್ಲು ತಟ್ಟಿ ಇಂತ ಎಲ್ಪ್ ಆಗ್ಬೇಕು ಅಂದ್ರೆ ಮಾಡ್ಕೊಟ್ಟಿದ್ದಾರೆ ಸರ್. ಅವರು ಇವಾಗ ಒಂದ್ ಮಾತು ಹೇಳಿದ್ರಿ, ಉಳ್ಳಳ್ಳಿ ಸುರೇಶ್ ಅವರು ಅತಿ ಹೆಚ್ಚು ದುಡ್ಡಿರೋ ಅಂತವ್ರು ಅಂತ ಘೋಷಣೆ ಮಾಡ್ಕೊಂಡಿದ್ದಾರೆ, ದುಡ್ಡು ಬಿಚ್ಚಲ್ಲ ಅಂತ. ಅವ್ರು ಅನಾವಶ್ಯಕವಾಗಿ ದುಡ್ಡು ಬಿಚ್ಚಲ್ಲ, ಅವಶ್ಯಕತೆ ಸಮಾಜದ ಕಟ್ಟಕಡೆ ವ್ಯಕ್ತಿ, ಎಸ್ಪೆಷಲಿ ಬೇಲೂರಲ್ಲಿ ಕಟ್ಟಕಡೆ ಬಡವ ಯಾರಿದ್ದಾನೆ, ಸಮಾಜಕ್ಕಾಗಿ ಅವರು ಏನು ಗುರಿ ಇಟ್ಕೊಂಡಿದ್ದಾರೆ ಅಂಥದಕ್ಕೆ ಅವರಷ್ಟು ಖರ್ಚು ಮಾಡ್ತಾ ಇರೋರು ಇಡೀ ಕರ್ನಾಟಕದಲ್ಲಿ ಯಾರೂ ಇಲ್ಲ. ಯಾಕೆ ಅಂದರೆ ಸೋತರು ಕೂಡ ಹಿಂಗೆಲ್ಲ ಹೆಲ್ಪ್ ಮಾಡಿದ್ರಲ್ಲ ಗೆದ್ಬಿಟ್ಟವ್ರ. ಇಲ್ಲ ಇಲ್ಲ, ನಾವು ಬೇಲೂರು ಕ್ಷೇತ್ರದವರಾಗಿ ಹೇಳ್ತಾ ಇಲ್ಲ ಈ ಮಾತನ್ನು, ಹಾಸನ ಜಿಲ್ಲೆಯವರಾಗಿ ಹೇಳ್ತಾ ಇದ್ದೀವಿ. ಹಾಸನ ಜಿಲ್ಲೆಲೇ ಅತಿ ಲೀಡಲ್ಲಿ ಗೆಲ್ಲೋದು ಉಳ್ಳಳ್ಳಿ ಸುರೇಶ್ ಅಣ್ಣ ಅವರು. ತಮಗಿಂತ ಅವ್ರಕ್ಕಿಂತ ಲೀಡಲ್ಲಿ ಗೆಲ್ತಾರೆ ಅಂತ ನಾವು ವಿಶ್ವಾಸ ಇಟ್ಕೊಂಡಿದ್ದೀವಿ. ಯಾಕೆ ಅಂದರೆ ಅವರು ಸೋತರು ಕೂಡ 5 ವರ್ಷದಿಂದ ಪ್ರತಿ ಕ್ಷೇತ್ರದಲ್ಲಿ ಮನೆ ಮಗ್ನಾಗಿ ಗುರುತಿಸ್ಕೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ಮತದಾರರು ಅವರನ್ನ ಕೈ ಬಿಡಲ್ಲ.
ಯಾರೇ ಕೈ ಬಿಟ್ರನೂ ಕೂಡ 1 ಲಕ್ಷ ಲೀಡ್ ಮೇಲೆ ವೋಟ್ ಯಾಕೆ ಬರ್ತಾರೆ ಇವೆಲ್ಲ ಆಗ ಬರುವುದಿಲ್ಲ ಮಾತು ಇವೆಲ್ಲ ನಾನು ಒಪ್ಪಕ್ಕೆ ರೆಡಿ ಇಲ್ಲ ಓ ಏನು ಏನು ಈಗ ಇರಿ ಓ ಡಿಕೆ ಶಿವಕುಮಾರ್ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಇಲ್ಲ ಕನಕಪುರ ಗೆದ್ದಿದ್ದು 80,000 ಲೀಡ್ ಅಲ್ಲಿ ಕುಮಾರ್ ಸೋಮಾ ಗೆದ್ದಿದ್ದು 20,000 ಲೀಡ್ ಅಲ್ಲಿ 1 ಲಕ್ಷ ಲೀಡ್ ಹುಡುಗಾಟ ಅಲ್ಲಿ ಸರ್ ಕೇಳ್ತಾರೆ ಸರ್ ನೀವು ಹೇಳಿದ್ರು ಇದು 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 ಈಗ ವೀಕ್ಷಕರೇ ವೀಕ್ಷಕರೇ ಅತಿಯಾದ ಅಭಿಮಾನ ಇದು ಗೆಲ್ಲಬ ಗೆಲ್ಲಬ ಈಗ ಸ್ಟ್ರಾಂಗ್ ಇವತ್ತು ಸೇವೆ ಮಾಡೋರೆ ಸ್ಟ್ರಾಂಗ್ ವಿನ ಈಗ ಇವರೆಲ್ಲ ಉಲ್ಲಳ್ಳಿ ಸುರೇಶ್ ಅಭಿಮಾನಿಗಳು ಇವರು ಹೇಳಿದ್ರು ಇವಲ್ಲ ಈಗ ಏನು ಗೊತ್ತಾ ವೀಕ್ಷಕರೇ इवरेला नोड़े जे डी एस एम एल लिंगेश ओट हाँतर हेतर 1 लक्ष लीड आटर बर्तार सर 50,000 लीड अल बर्जरी जय पे सर हासन उत्तम बेवण आगे प्रीतम गौड्री प्रीतम गौड्र हासन भद्रा कोटे जे डी एस अद्वत चिद्रमंडारे अंदु बंद इन मुदे बर 4-5 कारणकू आलूर कटे विधानसभा क्षेत्र जो सकल इत बेलूर अरसीकेरे हासन इतना कट्ट बुद्धि बीजेपी ಸಂಪೂರ್ಣ ಹೊಂದಾಣಿಕೆ ಇದೆ ಸರ್ ಯಾವುದು ಭಿನ್ನಮತ ಇಲ್ಲ ನಮ್ಮಲ್ಲಿ ಭಿನ್ನಮತ ಇದೆ ಅಂತ ನಿಮಗೆ ಯಾರು ಹೇಳಿದ್ರು ನಿಮಗೆ ಯಾರು ಹೇಳಿದ್ರು ನಿಮ್ಮ ಹೌದು ಹೇಳಿ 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 ಹೌದು ಹೌದು ಹೇಳಿ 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 ಸರ್ ಹೇಳಿ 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 ಭಿನ್ನಮತ ಯಾವುದೇ ಕಾರಣಕ್ಕೂ ಇಲ್ಲ ಯಾರು ಹೇಳಿದ್ರು ಭಿನ್ನಮತ ಇದೆ ಹೇಳಿ ನಿಮಗೆ ಭಿನ್ನಮತ ಇದೆ ಅಂತ ಯಾರು ಹೇಳಿದ್ರು ಯಾರು ಹೇಳಿದ್ರು ಬಿಜೆಪಿ ಕಾರ್ಯಕರ್ತರು ಬಿಜೆಪಿ ಕಾರ್ಯಕರ್ತರು ಮೋದಿ ಭಕ್ತರು ದೇಶ ಭಕ್ತರು ಅವರಲ್ಲಿ ಯಾವುದೇ ರೀತಿ ಭಿನ್ನಮತ ಇಲ್ಲ ಎಲ್ಲ ನಮ್ಮ ಹಾಸನದಲ್ಲಿ ಪ್ರೀತಮ್ಮಣ್ಣ ಏನಿದ್ದಾರೆ ಇವತ್ತು ಅವರೇ ನಮಗೆ ಹೈಕಮಾಂಡ್ ಖಂಡಿತವಾಗ್ಲು ಶತಾಯ ಗತಾಯ ಸೂರ್ಯಚಂದ್ರ ಇರೋದು ಎಷ್ಟು ಸತ್ಯನೋ ಹಾಸನ ಜಿಲ್ಲೆ ಒಳಗಡೆ ಆ ಏನು ಕುಟುಂಬದ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ ಯಾವುದೇ ಕಾರಣಕ್ಕೂ 4 ಸಿಟ್ಟು ಗೆದ್ದ ಗೆಲ್ತಾರೆ ಇದು ಆ ಸೂರ್ಯಚಂದ್ರ ಇರೋದು ಎಷ್ಟು ಸತ್ಯ ಅಷ್ಟೇ ಸತ್ಯ ಯೆಸ್ ವಂಡರ್ಫುಲ್ ಅದ್ಭುತವಾಗಿ ಮಾತಾಡ್ತಾ ನಾವೆಲ್ಲ ಮೋದಿ ಅಭಿಮಾನಿಗಳು ಅಂತ ದೇಶಭಕ್ತರು ಯಾವಾಗಿಂದ ಯಾವಾಗ್ಲಿಂದ ಅಲ್ಲ ನಾವು ಹುಟ್ಟಿನಿಂದ ಬ್ಲಡ್ ಬರ್ತು ಹುಟ್ಟಿನಿಂದ ದೇಶಭಕ್ತರೇ ಹುಟ್ಟಿನಿಂದ ದೇಶಭಕ್ತರು ಮೋದಿ ಅಭಿಮಾನಿಗಳು 2014 ರಿಂದ ಮೋದಿ ಪ್ರಧಾನಿ ಆಗವರೆ 18 ರ ಚುನಾವಣೆ ಆಯ್ತು ಯಾಕ ಅವತ್ತು ಒಂದೇ ಒಂದು ಗೆದ್ರಿ ಸರ್ ಮೊದಲು ಬೆರಳಣಿಕೆ ಅಷ್ಟೇ ನಂತರ ಬೆಟ್ಟದಷ್ಟು ಆ ಹೌದು ಸ್ಟಾರ್ಟಿಂಗ್ ಮೊದಲ ಹಂತದಲ್ಲೇ ಈಗ ಹುಟ್ಟಿದ ಮಕ್ಕಳು ಯಾಕೆ ನಡೆಯಲ್ಲ ಹಂತಂತವಾಗಿ ತಾನೆ ಬೆಳವಣಿಗೆ ಹೊಂದಬೇಕು ಎಲ್ಲ ಆಯಾ ಟೈಮಿಗೆ ಬದಲಾವಣೆಗಳು ಆಗ್ತಾ ಇರ್ತವೆ ಆದ್ರೆ ಹುಟ್ಟಿದ ಮಗು ಬೆಳಿಬೇಕು ಅಂತಂತವಾಗಿ ಆಗದ ಗೊತ್ತು ಬಿಜೆಪಿ ಅನ್ನ ಕಟ್ಟಿ ಬೆಳೆಸಿದ ಬಿಬಿ ಶಿವಪ್ಪ ನೆನ್ಮೊನ್ನೆಯಿಂದ ಏನು ಬಿಜೆಪಿ ಬೆಳಿತಾ ಇಲ್ಲ ಬೆಳೆದಿತ್ತು ಬಿದ್ದಿತ್ತು ಈಗ ಹೇಳಿದಿರಿ ಅದನ್ನ ಹೇಳ್ಕಬೇಕು ಬೆಳೆದಿತ್ತು ಬಿದ್ದಿತ್ತು ಓಕೆ ಬಿಬಿ ಶಿವಪ್ಪರ ಏನು ಸಾರಥ್ಯದಲ್ಲಿ ಬೆಳಕಬಂದಿರೋದು ಅವತ್ತು ಕಟ್ಟಿದಂತ ಕೋಟೆನ ಇನ್ನು ಭದ್ರಪಡಿಸ್ತಾ ಇದ್ದಾರೆ ನಮ್ಮಂತ ಪ್ರೀತಂ ಗೌಡರ ಅಂತ ಶಾಸಕರುಗಳು ಎಸ್ ಒಟ್ಟಾರೆ ಅವರು ಹೇಳ್ತಾವ್ರೆ ಹಾಸನಕ್ಕೆ ಪ್ರೀತಂ ಗೌಡರು ನಾಯಕರು ನಾಳೆ ಗೆಲ್ಸ್ಕೊಬತ್ತೀವಿ ಗೊಂದಲ ಪಂದ ಇಲ್ಲ ಶಿವು ಇದ್ರೆ ನಿಮಗೈತಿ ಅಂತ ಹೇಳ್ತಾವ್ರೆ ನಮ್ಗೇನಂತೆ ಅವರವ್ರ ಮನೆ ಅವ್ರ ಸರಿ ಮಾಡ್ಕೊಂಡ್ರೆ ಮಾಡ್ಕಳ್ಳಿ ಸಿಮೆಂಟ್ ಮಂಜು ಅವ್ರು ಸ್ಟ್ರಾಂಗ್ ಇದಾರೆ ಸಾಮಾನ್ಯ ಹೌದು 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 ಕ್ಷೇತ್ರದಲ್ಲಿ ತಳಮಟ್ಟ ಏನು ಗ್ರೌಂಡ್ ಲೆವೆಲ್ ಅಲ್ಲಿ ನಾರ ಸೋಮಶೇಖರ್ ಏನು ಅವರು ಬಂದ್ರು ಮಾಡ್ತೀವಿ ಸರ್ ಅವರು ಬಂದ್ರು ಮಾಡ್ತೀವಿ ಸರ್ ಪಕ್ಷದ ಇಲ್ಲ ಇಲ್ಲ ಒಂದು ನಿಮಿಷ ನೋಡಿ ಸರ್ ನಾವು ಒಂದು ನಿಮಿಷ ನಾವು ಹೇಳ್ತಾ ಇರೋದು ಯಾವುದೇ ವ್ಯಕ್ತಿ ಪರವಾಗಿ ಹೇಳ್ತಾ ಇಲ್ಲ ಪ್ರಾಮಾಣಿಕ ಕಾರ್ಯಕರ್ತರು ಏನು ಕೆಲಸ ಮಾಡ್ತಾ ಇದ್ದಾರೆ ಅದನ್ನು ಹೇಳ್ತಾ ಇದೀವಿ ಪಾರ್ಟಿಯಿಂದ ಯಾರಿಗೆ ಟಿಕೆಟ್ ಕೊಟ್ಟರು ಗೆಲ್ಲಿಸ್ತೀವಿ ಸ್ಥಳೀಯವಾಗಿ ಸಿಮೆಂಟ್ ಮಂಜು ಸ್ಟ್ರಾಂಗ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದೀವಿ ಹೊರತು ಅವ್ರಿಗೆ ಕೊಡಬೇಕು ಅಂತ ಹೇಳ್ತಾ ಇಲ್ಲ ಇಲ್ಲಿ ಏನ್ ಬಣಗಿಣ ರಾಜಕಾರಣ ಏನಿಲ್ಲ ಅಣ್ಣ ನಾವು ಆರಾಮಾಗಿ ಮಾಡ್ತೀವಿ ಅಂದ್ರೆ ಗ್ರೌಂಡ್ ಅಲ್ಲಿ ನಾರ್ವೆಗಿಂತ ಒಂದ್ ಸ್ವಲ್ಪ ಸಿಮೆಂಟ್ ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂತ ಹೇಳ್ತಾವ್ರೆ ಏನೇ ಹಾಸನ ಜಿಲ್ಲೆಯ 7 ವಿಧಾನಸಭಾ ಕ್ಷೇತ್ರದಲ್ಲಿ ಇವರೆಲ್ಲರೂ ಜೋಶ್ ನೋಡ್ತಾ ಇದ್ರೆ ಇವರ ಪ್ರಕಾರ ಇವ್ರು ಗೆದ್ಕೊಳ್ತಾರೆ ಬಂದಣ್ಣ ಬಂದೆ ಪಾರ್ಟಿ ತುಂಬಾ ಸ್ಟ್ರಾಂಗ್ ಆಯ್ತೈತೆ ಏನೋ 4 ಗೆಲ್ತೀವಿ ಅಂತ ಎಲ್ಲರೂ ವಿಶ್ವಾಸ ವ್ಯಕ್ತಪಡಿಸ್ತಾವ್ರೆ ವೀಕ್ಷಕರೇ ಇವರು ಬಿಜೆಪಿ ಕಾರ್ಯಕರ್ತರ ಮೋದಿ ಅಭಿಮಾನಿಗಳ ಸಂತೋಷರ ಅಭಿಮಾನಿಗಳ ಪ್ರೀತಮ್ ಅವರ ಅಭಿಮಾನಿಗಳ ದೇಶ ಅಭಿಮಾನಿಗಳ ಅಭಿಪ್ರಾಯ ಇದಾಗಿತ್ತು ಅಂತ ಅವರು ಹೇಳ್ತಾರೆ ನಿಮ್ಮ ಅಭಿಪ್ರಾಯ ಏನು ಕಮೆಂಟ್ ಮಾಡಿ ತಿಳಿಸಿ ಇದು ಕರ್ನಾಟಕ ಟಿವಿ ಕನ್ನಡಿಗರ ಧ್ವನಿ